संक्रांति भविष्य विशेष कार्यक्रम के मत्तोम्मे स्वागत एल्लरू संभ्रम सड़गरदिंद संक्रांति आचरणेयल्लि तोडगिद्दारे हागाद्रे संक्रांतिय भविष्य एनु अंत तिळ्कोळ्ळोण बन्नि अदर जोतेगे संक्रांतिय विशेषत बग्गे इन्नष्टु माहितियन्न गुरुजियिंद पडेकोळ्ळोण गुरुजी सामान्यवागि संक्रांति हब्बदल्लि गोपूजेगे अति महत्व इदे अत्यंत महत्व इदे जोतेगे किच्चन्न हायिस्तारे ई संदर्भदल्लि ई एरडक्कू बहळ अद्भुतवादंत प्रश्ने कृते च प्रति कर्तव्य मेषधर्म सनातन अंत अद्भुत संस्कार संस्कृति नमदु हेळुत्ते शन्नो अस्तुद्धिपदे शंचतुष्पदे नम्म बदुकिगे आसरियादंतह एल्ला पशुपक्षिगळिगे जोतेगे नम्मोंदिगे जीविसतक्कंतह एल्ला तरद शन्नो अस्तुद्धिपदे शंचतुष्पदे एल्ला प्राणिगळिगे एल्ला जीवसंकुलक्के मंगळवन्न शुभवन्न सदा बयसतक्कंतह उन्नत संस्कार ई भारतीय संस्कार आ ओंदु विशेष संदर्भदल्लि आ ಒಂದು ವಿಶೇಷವಾದಂತ ಸಂಸ್ಕಾರದಲ್ಲಿ ನಮ್ಮ ಜೊತೆ ಪ್ರತಿದಿನಸ ಇದ್ದು ನಮ್ಮ ಒಂದು ಪ್ರತಿನಿತ್ಯದ ಜೀವನದಲ್ಲಿ ಸಹಕಾರ ಕೊಟ್ಟಂತ ಆ ಮೂಗ ಪ್ರಾಣಿಗಳಿಗೆ ಕೃತಜ್ಞತಾಪೂರ್ವಕವಾಗಿ ಪೂಜಿಸತಕ್ಕಂತದ್ದು ಒಂದು ಸಂಸ್ಕಾರ ಒಂದು ಸಂಸ್ಕೃತಿ ಈ ಗೋಪೂಜೆ ಅಂತಕಂತದ್ದಕ್ಕೆ ನಮ್ಮಲ್ಲಿ ಭಾರತೀಯ ಸಂಸ್ಕೃತಿಯಲ್ಲಿ ಗೋವಿಗೆ ವಿಶೇಷವಾದಂತ ಮಹತ್ವ ಕೊಟ್ಟಂತ ಸಂಸ್ಕಾರ ನಮ್ಮದು ಹೌದು ಪ್ರತಿದಿನಸ सुरभिर् वैष्णवी माता सुर लोके महीयते अंत नमस्कार प्रतियो शुभ कार्यदू कूड़ा गोपूजे विशेष गोग्रास गोपूजे अंत अष्ट प्रातःकाल बेगे एदय कपिलं दर्पणं भानुं भाग्यवंतंच भूपतिं आचार्यं अन्नदातारं प्रातः पश्ये पतिव्रतां संस्कृति नमदु प्रति दिवसू कूड़ा गोविगे विशेषवंत महत्व को नम जीवनशैली ಇಂತ ವಿಶೇಷ ದಿವಸಗಳಲ್ಲಿ ವಿಶೇಷವಾಗಿ ಗೋವಿಗೆ ಆ ದಿವಸ ಪೂರ್ಣ ವಿಶ್ರಾಂತಿ ಹಸುವಿಗೆ ಎಲ್ಲ ತರದ ಒಂದು ಪಶು ಪಶುಗಳಿಗೆ ವಿಶ್ರಾಂತಿ ಕೊಟ್ಟು ವಿಶೇಷವಾಗಿ ಸ್ನಾನ ಮಾಡಿಸಿ ಮೈಯೆಲ್ಲ ನೀವಿ ಮಸಾಜ್ ಮಾಡಿ ವಿಶೇಷವಾಗಿ ಎಣ್ಣೆ ಹಚ್ಚಿಬಿಟ್ಟು ಅದಕ್ಕೆ ಅರಶಿನ ಕುಂಕುಮವನ್ನ ಇಟ್ಟು ಮಾಲೆಯನ್ನ ಹಾಕಿ ವಿಶೇಷವಾದಂತ ತಿಂಡಿಯನ್ನ ಕೊಟ್ಟು ಪೂಜೆ ಮಾಡಿ ಕೃತಜ್ಞತೆಯನ್ನು ಸಲ್ಲಿಸತಕ್ಕಂತದ್ದು ಇದು ಭಾರತೀಯ ಸಂಸ್ಕೃತಿ ಒಂದು ಗೋವಿಗೆ ಪ್ರತಿಯೊಂದು ಶುಭ ಕಾರ್ಯದಲ್ಲೂ ಕೂಡ ಇಷ್ಟೇ ಮಹತ್ವ ಕೊಡ್ತೀವಿ ನಮ್ಮಲ್ಲಿ ಹೌದು ಒಂದು ಸಂತರ್ಪಣೆ ಆಗಬೇಕಾದ್ರೆ ಗೋಗ್ರಾಸ ಅಂತ ಮೊದಲನೇ ಎಲೆ ಹಸುವಿಗೆ ನಾವು ರಿಸರ್ವ್ ಆಗಿ ಇಟ್ಟಿರ್ತೀವಿ ಅಂತ ಒಂದು ಸಂಸ್ಕೃತಿ ನಮ್ಮದು ಇನ್ನು ಕಿಚ್ಚಾಯಿಸತಕ್ಕಂತದ್ದು ಅಂತ ಇಲ್ಲಿ ನೋಡಿ ಗೋವುಗಳಿಗೆ ಪೂಜೆ ಮಾಡಿದ್ರೂ ಕೂಡ ವಿಶೇಷವಾದಂತ ಪೂಜೆ ಬೇರೆ ಉಳಿದ ಪಶುಗಳಿಗೆ ನಾವು ಪ್ರತಿದಿನ ಇಟ್ಕೊಂಡಿಲ್ಲ ಎತ್ತು ಅಥವಾ ಇನ್ನುಳದ ಇದಕ್ಕೆ ಈ ದಿವಸಗಳಲ್ಲಿ ಎತ್ತಿಗೂ ಕೂಡ ಅಷ್ಟೇ ವಿಶೇಷವಾದಂತ ಒಂದು ಪೂಜೆಗಳನ್ನು ಮಾಡಿ ಅವು ಇಷ್ಟು ವರ್ಷ ಇಷ್ಟು ದಿವಸ ಆ ಹೂಟಿ ಮಾಡ್ಕೊಂಡು ಭೂಮಿ ಅಗೆಯೋದ್ರಲ್ಲಿ ಸಹಕಾರ ಕೊಟ್ಟಿದ್ದು ಅವು ಕಾಲಗಳೆಲ್ಲ ಒಂದಿಷ್ಟು ಬಹಳ ವೀಕ್ ಆಗಿರುತ್ತೆ ಆ ಕಿಚ್ಚಿ ಹಾಯಿಸೋದ್ರಲ್ಲಿ ಏನೋ ಒಂದಿಷ್ಟು ವೈಜ್ಞಾನಿಕವಾಗಿ ತಿರುಗಾ ಒಂದು ವಿಶೇಷವಾದ ಶಕ್ತಿ ಬರುತ್ತೆ ಅಂತಕಂತ ಒಂದು ನಂಬಿಕೆ ಕಾಲಿನಲ್ಲಿ ಇರತಕ್ಕಂತ ಕೆಲವಷ್ಟು ಸಣ್ಣ ಪುಟ್ಟ ಸಮಸ್ಯೆಗಳು ಪರಿಹಾರವಾಗುತ್ತೆ ಅಂತ ಹೇಳಿ ಬೆಂಕಿಯ ಕೆಂಡವನ್ನು ಮಾಡಿ ಅದರಲ್ಲಿ ಹಾರಿಸತಕ್ಕಂತದ್ದು ಮತ್ತು ಅವಕಲ್ಲಿ ಒಂದಿಷ್ಟು ಪ್ರೋತ್ಸಾಹ ಧೈರ್ಯ ತುಂಬೋದಕ್ಕಾಗಿ ಈಗ ಮಾಡತಕ್ಕಂತದ್ದು ಗ್ರಾಮೀಣ ಪ್ರದೇಶದ ಒಂದು ಪದ್ಧತಿ ಅಮ್ಮ ಗೋಪೂಜೆ ಮಾತ್ರ ಗ್ರಾಮೀಣ ಪ್ರದೇಶದಲ್ಲಲ್ಲ ಎಲ್ಲಾ ಕಡೆನಲ್ಲೂ ಇರತಕ್ಕಂತದ್ದು ಸಿಟಿಯ ವಾತಾವರಣದಲ್ಲೂ ಕೂಡ ಗೋಪೂಜೆಗೆ ಅಷ್ಟೇ ಮಹತ್ವ ಕೊಟ್ಟಿದ್ದೀವಿ ನಾವು ಹೌದು ಹೇಳಿ ಓಕೆ ಸಂಕ್ರಾಂತಿಯ ಶುಭಕಾಲ ಅಂತ ಹೇಳ್ತಾರೆ ಸಂಕ್ರಾಂತಿ ಅಂದ್ರೆ ಏನೇ ಶುಭಕಾಲ ಅಂತ ಹೇಳ್ತಾರೆ ಯಾಕೆ ಶುಭ ಅಂತಕಂತದ್ದಕ್ಕೆ ಬಹಳ ವಿಶೇಷವಾದಂತ ಅರ್ಥವನ್ನು ಕಲ್ಪಿಸಲಾಗಿದೆ ಇಲ್ಲಿ ಶಾಸ್ತ್ರದಲ್ಲಿ ಆದರೆ ಈ ಸಂಕ್ರಾಂತಿಯಿಂದ ನಾವು ಉತ್ತರಾಯಣ ಅಂತ ಕರೀತೀವಿ ಸೂರ್ಯನ ಪಥ ಬದಲಾಗುತ್ತೆ ದಕ್ಷಿಣಾಯನದಿಂದ ಉತ್ತರಾಭಿಮುಖವಾಗಿ ಉತ್ತರಾಯಣ ಉತ್ತರಾಯಣ ನಮ್ಮ ಪದ್ಧತಿಯಲ್ಲಿ ಪರಂಪರೆಯಲ್ಲಿ ಶಾಸ್ತ್ರದಲ್ಲಿ ವೇದದಲ್ಲಿ ಇದನ್ನ ದೇವತೆಗಳ ಹಗಲು ರಾಕ್ಷಸರ ರಾತ್ರಿ ಅಂತ ಕರೀತೀವಿ ಶಾಸ್ತ್ರದಲ್ಲಿ ಈ ಒಂದು ಮುಂದಿನ 6 ತಿಂಗಳು ದೇವತೆಗಳ ಹಗಲು ದೇವದೇವತೆಗಳ ಹಗಲು ರಾಕ್ಷಸರ ಒಂದು ಅಸುರರ ಒಂದು ರಾತ್ರಿ ಇದು ಈ ಒಂದು ಮುಂದಿನ 6 ತಿಂಗಳ ಕಾಲ ಎಲ್ಲ ತರದ ಶುಭ ಕಾರ್ಯಗಳಿಗೆ ಯಜ್ಞ ಯಾಗಾದಿಗಳಾಗಬಹುದು ಮದುವೆ ಮುಂಜಿಗಳಾಗಬಹುದು ಉಪನಯನಾದಿ ಸಂಸ್ಕಾರ ಗೃಹ ಪ್ರವೇಶ ವಿಶೇಷವಾದಂತ ಕಾಮ್ಯ ಸಂಸ್ಕಾರಗಳು ಷೋಡಶ ಸಂಸ್ಕಾರಗಳಲ್ಲಿ ಕಾಮ್ಯ ಸಂಸ್ಕಾರಗಳಾಗಬಹುದು ಅಥವಾ ಇನ್ಯಾವದೇ ತರದ ಯಜ್ಞ ಯಾಗಾದಿಗಳಿಗೆ ಈ ಒಂದು 6 ತಿಂಗಳು ವಿಶೇಷವಾದಂತ ಮಹತ್ವ ಕೊಟ್ಟಿದೆ ಅಷ್ಟಾತಕ್ಕೆ ಸಾವಿಗೂ ಕೂಡ ಉತ್ತರಾಯಣಕ್ಕೆ ವಿಶೇಷವಾದಂತ ಮಹತ್ವ ಮಹಾಭಾರತದ ಕಥೆ ಗೊತ್ತಿರಬಹುದು ಭೀಷ್ಮ ಪಿತಾಮಹ ಇಚ್ಛಾಮರಣಿ ಹೌದು ಯುದ್ಧದಲ್ಲಿ ಶರಶೈಲಿ ಮಲಗಿದ್ದಾಗ ಕೂಡ ಉತ್ತರಾಯಣ ಬರಲಿ
ಯಾಕಪ್ಪ ಅಂದ್ರೆ ಸ್ವರ್ಗದ ಬಾಗಿಲಾಗಿ ತೆಗೆದಿರುತ್ತೆ ಅಂತಕಂತ ಒಂದು ನಂಬಿಕೆ ಸಿದ್ಧಾಂತ ಈ ಭಾರತೀಯ ಪರಂಪರೆ ಇದು ಹಾಗಾಗಿ ಇದಕ್ಕೆ ವಿಶೇಷವಾದಂತ ಶುಭ ಮುಹೂರ್ತ ಅಂತ ಯಾವುದೇ ತರದ ಮದುವೆ ಮುಂಜಿಗಳಿಗೂ ಕೂಡ ಈಗ ನಾವು ವಿಶೇಷವಾದ ಮುಹೂರ್ತ ಕೊಡ್ತೀವಿ ಅನಿವಾರ್ಯ ಪಕ್ಷದಲ್ಲಿ ದಕ್ಷಿಣಾಯನದಲ್ಲಿ ಮಾಡುತ್ತಾರೆ ಹೊರತಾಗಿ ಗೃಹ ಪ್ರವೇಶ ಆಗಬಹುದು ಮದುವೆ ಉಪನಯನಾದಿಗಳಾಗಬಹುದು ಇನ್ನ ಯಾವುದೇ ತರದ ಯಜ್ಞ ಯಾಗಾದಿಗಳಾಗಬಹುದು ಈ ಎಲ್ಲಾ ತರದ ಶುಭ ಕಾರ್ಯಗಳಿಗೂ ಕೂಡ ನಾಮಕರಣಾದಿಗಳು ಕೂಡ ನಾಲ್ಕಾರು ತಿಂಗಳ ಮುಂಚೆ ಹುಟ್ಟಿದ್ರು ಕೂಡ ನಾಮಕರಣ ಮಾಡಬೇಕು ಅಂದ್ರೆ ಉತ್ತರಾಯಣ ಬರಲಿ ಅಂತ ಇನ್ನು ಬಹಳ ತಪಸ್ವಿಗಳು ಮೇಧಾವಿಗಳು ಅವರು ಉತ್ತರಾಯಣದಲ್ಲಿ ನನಗೆ ಸಾವು ಬರಲಿ ಅಂತ ಕೇಳ್ಕೊಳ್ಳತಕ್ಕಂತದ್ದು ಕೂಡ ಇದೆ ಅಮ್ಮ ಹಾಗಾಗಿ ಶುಭಕಾಲ ಅಂತ ಒಟ್ಟಿಂದಾರೆ ಮೇಲೆ ಒಂದು ನಂಬಿಕೆ ಮತ್ತು ಸಿದ್ಧಾಂತ ಶಾಸ್ತ್ರ ರೀತಿಯ ಓಕೆ ಈಗ ಮಧುಸೂದನ್ ಕರೆ ಮಾಡಿದ್ದಾರೆ ಮಧುಸೂದನ್ ನಿಮ್ಮ ಸಮಸ್ಯೆ ಏನಿದೆ ಗುರುಜಿನ ಕೇಳಿ ಗುರುಜಿಯವರೇ ನಮಸ್ಕಾರ ಗುರುಜಿ ನಮಸ್ಕಾರ ಮಧುಸೂದನ್ ಸಂಕ್ರಾಂತಿಯ ಶುಭಾಶಯಗಳು ಥ್ಯಾಂಕ್ ಯು ಸರ್ ವಿಶ್ವದ ಅತ್ಯಂತ ಸರ್ ಆಗ್ಲಿ ಹೇಳಿ ಸರ್ ನನ್ನ ಹೆಸರು ಮಧುಸೂದನ್ ಅಂತ ಹೇಳ್ಬಿಟ್ಟು ಡೇಟ್ ಆಫ್ ಬರ್ತ್ 15 ಮಾರ್ಚ್ 84 ಸರ್ ಆಹಾ ಸರ್ ನನಗೆ ಗವರ್ನಮೆಂಟ್ ಕೆಲಸ ಸಿಗುತ್ತೆ ಇಲ್ಲ ಅಂತ ಹೇಳ್ಬಿಟ್ಟು ಸಂಕ್ರಾಂತಿ ಅಂತ ಈಚೆ ಹೆಂಗೆ ಇರ್ತದೆ ಅಂತ ಹೇಳ್ಬಿಟ್ಟು ಈ ಸಂಕ್ರಾಂತಿಯ ಶುಭಸದಲ್ಲಿ ಸಂಕ್ರಾಂತಿಯ ಬಗ್ಗೆ ವಿಶೇಷವಾಗಿ ಮಾತಾಡಬೇಕು ಅಂತಕಂತದ್ದು ನಮ್ಮ ಒಂದು ಸಿದ್ಧಾಂತ ಈಗ ಆದರೂ ಕೂಡ ನೀವು ಕೇಳಿದಿರಾ ನಿಮಗೆ ನಿರಾಶೆ ಮಾಡಬಾರದು ಇನ್ನೊಮ್ಮೆ ಡೇಟ್ ಆಫ್ ಬರ್ತ್ ಹೇಳಿ ಬಟ್ ಮುಖ್ಯವಾಗಿ ನಾವು ಸಂಕ್ರಾಂತಿಯ ಬಗ್ಗೆ ಏನು ಬೇಕಾದರೂ ಪ್ರಶ್ನೆ ಕೇಳಬಹುದು ಸಂಕ್ರಾಂತಿ ಹೆಂಗಿರ್ತದೆ ಅಂತ ಹೇಳಿ ಸರ್ ನನಗೆ ನನ್ನ ಜೀವನದಲ್ಲಿ ಸಂಕ್ರಾಂತಿ ನಿಮ್ಮ ಜೀವನದಲ್ಲಿ ಪ್ರಶ್ನಾ ಸಮಯದ ಆಧಾರದಲ್ಲಿ ಬಹಳ ಶುಭಕರವಾಗಿ ಕಾಣಿಸ್ತಾ ಇದೆ ಅಂತದ್ದೇನೋ ದೊಡ್ಡ ಯೋಚನೆ ಇಲ್ಲ ನಿಮ್ಮ 29ನೇ ವಯಸ್ಸಿನಲ್ಲಿ ನಿಮಗೆ ಸರ್ಕಾರದ ಕೆಲಸ ಆಗತಕ್ಕಂತ ಸೂಚನೆಗಳು ಇದಾವೆ ಒಳ್ಳೆಯದಾಗಲಿ ಶುಭವಾಗಲಿ ಕರೆ ಮಾಡಿದ್ದಕ್ಕೆ ಧನ್ಯವಾದಗಳು ಮಧುಸೂದನ್ ಓಕೆ ಇನ್ನಷ್ಟು ಕಾಲರ್ಸ್ ಇದ್ದಾರೆ ನೀವು ಕೂಡ ಕರೆ ಮಾಡಬಹುದು ಈಗ ಒಂದು ಸಣ್ಣ ವಿರಾಮ ನಂತರ ವಿಶೇಷ ಕಾರ್ಯಕ್ರಮ ಮುಂದುವರಿಯುತ್ತೆ